Tejasvi. I was discussing about this creeper. I told you about how Purnachandra Tejasvi got to know about it, what are its uses. And now, at present, we were discussing about Mara. Mara's story is about this creeper. We were discussing that when he went out to cut bamboos, he mistakenly cuts his hand. Then the blood starts to come out. The blood starts to sprout. People around him, someone brought a leaf. He ties it up around the wound. And then Mara is taken to the hospital. He was taken to the hospital in Ulia Hindalu. It's a place, and the doctor is a white man, and a Britisher. So the doctor tha kakkan hotare, a wound ke treat aagbekala. Before that, our adana already on the leaf in the suttidare. Surprise, when he goes to that doctor, the doctor removes the leaves and sees that there is no wound at all. There is not even a single mark. Mara hospital reach aadaga white man tegu nortane leaves na alli wound illa jothege wound aagittu gaaya aagittu anno mark kuda illa. So the doctor is shocked. Immediately he shouts, looking at all this, okay, so you fool, are you joking? The Englishman is shocked to look at that, and he is saying, you fool, murka, tamasha maata idiya. There is no wound, but you have come to me asking to be treated. So jor maatare, Mara heltane, he shows all the blood on his cloth. On batte mele gaya adaga blood irutala adinella thosi heltane, I'm not lying anta. So looking at the blood and all, the white man believes him, and then he says, show me the plant from which you pluck this leaf. I will give you my entire plantation. Nan idi totane kodthini, but take me to the place and show me the leaves that you had kept. So ninnu suttittala leaf na nanige thosu, nan idi totana, I'll give you my entire plantation. And who is offering? The white man, the doctor, is offering this to Mara. So Mara takes him to the forest. They search, but you know, they could not find that plant. So as usual, doctor again becomes very furious, and he says, if you do not show it to me, I will shoot you down. Uduktare sigala. So white man kopadalli helidane, neena thorisilla andre nanna shoot martini. Mara requests, he falls on the white man's, English man's feet, and he begs. Beg maadi kekkotane. And then the Englishman believes. Mara as usual, no. The leaf was tied. It has to be somewhere here, but I could not find that. Request maartane, samadhana maartane. So Englishman, no. He shouts, get out, and leaves. But the point is, who can believe this story? The story is, you know, very mystified, unbelievable. Who will believe that the wound can be cured using a leaf? That too just by tying it, and the wound has disappeared within few minutes. By the time Mara reaches hospital, the wound has disappeared. It is vanished. Who will believe this story? So as usual, Mara is telling the story to whom? To Purnachandra Tejasvi. As usual, Tejasvi says, yours is a cock and bull story. Cock and bull, made up story. Sullu kathe heltara nino anta Tejasvi avaru heltare. Then Mara again says, comes up with one more story. He says, mangoes and the cowkull. These two are animals, and cowkull is kind of a bird. According to him, mangoes mathe cowkull, they eat this leaf immediately whenever a snake bites. Bari manushyalla idu pranigaligu gothu, cowkull anno pakshi mathe mangoes idiyalla ivu snake enadu kachidre, if a snake bites these two, they immediately eat, chew this plant. And Mara heltiro kathe idu.
ಕಚ್ಚಿದ ತಕ್ಷಣ ಅವಕ್ಕೆ ಏನು ಮಾಡ್ತವೆ, ಈ ಪ್ಲಾಂಟ್ನ ತಿಂತವೆ. ಸೊ ಅದರಿಂದ ಪಾಯ್ಸನಸ್ ಸ್ನೇಕ್ ಎಷ್ಟೇ ಕಚ್ಚಿದ್ರು ಅವರು ಈ ಲೀಫ್ನ ಅಗಿದ ತಕ್ಷಣ ಅದು ಕ್ಯೂರ್ ಆಗುತ್ತಂತೆ ಮಾರ ಹೇಳ್ತಾ ಇದ್ದಾರೆ. ಮಾರ ಡಿಡ್ ನಾಟ್ ಹ್ಯಾವ್ ಎನಿ ಟೂತ್ ಆನ್ ದ ರೈಟ್ ಸೈಡ್. ಸೊ ಇಷ್ಟು ಕತೆಗಳು ನೆನಪಿರಲಿ, ಇವೆಲ್ಲ ಸುಳ್ಳು ಕತೆಗಳು, ಕಟ್ಟು ಕತೆಗಳು ಆ ಪ್ಲಾಂಟ್ ಬಗ್ಗೆ, ಆ ಮೆಡಿಸಿನಲ್ ಕ್ರೀಪರ್ ಬಗ್ಗೆ. ಇದನ್ನೆಲ್ಲ ನಮಗೆ ತೇಜಸ್ವಿಯವರು ಹೇಳ್ತಾ ಇದ್ದಾರೆ. ಆ್ಯಂಡ್ ಇಷ್ಟೆಲ್ಲ ಸ್ಟೋರೀಸು ಮಾರ ಹೇಳಿರ್ತಾನೆ. ಕರ್ಸ್ ಶಾಪದ ಬಗ್ಗೆ ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ, ಒಂದು ಶಾಪ ಇತ್ತು ಅಂತ ಶಾಪದ ಬಗ್ಗೆ ಕತೆ ಹೇಳಿದ. ಮೂವಿಂಗ್ ಆನ್, ಅವನು ಈ ಅವನ ಗಾಯ ಮಾಯ ಆಯಿತು ಅನ್ನೋ ಬಗ್ಗೆ ಕತೆ ಹೇಳಿದ. ಮತ್ತು ಪ್ರಾಣಿಗಳು ತಿಂದು ಅವನು ಕ್ಯೂರ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿದ. ಈಗ ಇನ್ನೊಂದು ಕತೆ ಏನಂದರೆ, ಮಾರಂಗೆ ಬರೀ ಒಂದು ಸೈಡಲ್ಲಿ ಮಾತ್ರ ಟೀತ್ ಇರೋದು. ಹಿ ಹ್ಯಾಸ್ ಟೀತ್ಸ್ ಓನ್ಲಿ ಆನ್ ದ ಟೀತ್ ಆನ್ ದ ರೈಟ್ ಸೈಡ್, ಬಲಭಾಗದಲ್ಲಿ ಮಾತ್ರ ಟೀತ್ ಇದೆ. ಸೊ ಎಡಭಾಗದಲ್ಲಿ ಇರೋದೆಲ್ಲ ಏನಾಯಿತು, ಇದಕ್ಕೂ ಅವನ ಹತ್ರ ಮಾರ ಹತ್ರ ಒಂದು ಕತೆ ಇದೆ. ಏನಂದರೆ, ಒನ್ಸ್ ಐ ಲೇಡ್ ಅ ಟ್ರ್ಯಾಪ್ ಇನ್ ದ ಫಾರೆಸ್ಟ್ ಟು ಕ್ಯಾಚ್ ರ್ಯಾಬಿಟ್ಸ್. ಮೊಲಗಡೆ ಇಡೋಕ್ಕೆ ಒಂದು ಟ್ರ್ಯಾಪ್ ಇಟ್ಟಿರ್ತಾನೆ ಫಾರೆಸ್ಟಲ್ಲಿ. ಸೊ ಈ ಗೋಸ್ ಅಗ್ಲಿ ಇನ್ ದ ಮಾರ್ನಿಂಗ್, ಲೈಕ್ ಫಿಯರಿಂಗ್ ಸಮ್ ಅದರ್ ಪೀಪಲ್ ವಿಲ್ ಟೇಕ್ ದ ರ್ಯಾಬಿಟ್. ಹಿ ಗೋಸ್ ಅಗ್ಲಿ ಇನ್ ದ ಮಾರ್ನಿಂಗ್ ಆ್ಯಂಡ್ ದೇ ಇ ಸ್ಟೇಸ್ ಟು ವಾಚ್. ದ ಟ್ರ್ಯಾಪ್ ವಾಸ್ ಎಂಪ್ಟಿ, ನೋ ರ್ಯಾಬಿಟ್ ಹ್ಯಾಡ್ ವಾಕ್ಡ್ ಇನ್ ಟು ಇಟ್. ಸಿನ್ಸ್ ದೆರ್ ವಾಸ್ ಎ ಸ್ಟ್ರೀಮ್ ಫ್ಲೋಯಿಂಗ್ ನಿಯರ್ ಬೈ, ಮಾರ ಡಿಸೈಡೆಡ್ ಟು ಬ್ರಷ್ ಇಸ್ ಟೀ. ಸೊ ಮೊಲ ಇಡಕ್ಕೆ ಹೋಗ್ತಾನೆ, ಟ್ರ್ಯಾಪ್ ಇಟ್ಟಿರ್ತಾನೆ. ಹಿ ಗೋಸ್ ಅಗ್ಲಿ, ದೆರ್ ವಾಸ್ ನೋ ರ್ಯಾಬಿಟ್, ದೆರ್ ವಾಸ್ ನೋ ಸೈನಿಂಗ್ ಆಫ್ ಅ ರ್ಯಾಬಿಟ್ ಬೀಂಗ್ ಟ್ರ್ಯಾಪ್ಡ್. ಸೊ ಹಿ ಡಿಸೈಡ್ಸ್ ಟು ಬ್ರಷ್ ಇಸ್ ಟೀತ್ ಆನ್ ಅ ನಿಯರ್ ಬೈ ಸ್ಟ್ರೀಮ್. ಅಲ್ಲೇ ಒಂದು ಜಲಿ ಅಲ್ಲಿರುತ್ತೆ, ನೀರು ಅಲ್ಲಿರುತ್ತೆ. ಸೊ ಮೊಲ ಸಿಗಾಕೊಳ್ಳೋಕ್ಕೂ ಮುಂಚೆ ಬ್ರಷ್ ಮಾಡೋಣ ಅಂತ ಹೋಗ್ತಾನೆ. ಅಂದರೆ ವೆನ್ ಯು ಬ್ರೋಕ್ ಅ ಸ್ಮಾಲ್ ಸ್ಟಿಕ್ ಫ್ರಮ್ ಅ ನಿಯರ್ ಬೈ ಪ್ಲಾಂಟ್ ಟು ಬ್ರಷ್ ಅ ಥರ್ಡ್ ಆರ್ ಫೋರ್ತ್ ಟೈಮ್, ಹಿ ಫೆಲ್ಟ್ ಅ ಶಾರ್ಟ್ ಟೇಸ್ಟ್ ಇನ್ ದ ಮೌತ್. ಜನರಲ್ಲಾಗಿ ಹಳ್ಳಿ ಕಡೆ ಅದೊಂದು ಅಭ್ಯಾಸ ಇದೆ, ಬೇವಿನ ಕಡ್ಡಿ ಕಡ್ಡಿ ಯೂಸ್ ಮಾಡಿ ಅಲ್ಲಿ ಬ್ರಷ್ ಮಾಡ್ತಾರೆ. ಮಾರ ಏನು ಮಾಡ್ತಾನೆ, ನದಿ ಹತ್ರ ಹೋಗ್ತಾನೆ, ಆ ಸ್ಟ್ರೀಮ್ ಹತ್ರ ಹೋಗ್ತಾನೆ. ಈ ಗೋಸ್ ದ ಆ್ಯಂಡ್ ಪ್ಲಗ್ಸ್ ಅ ಪ್ಲಾಂಟ್ ಸ್ಟಿಕ್, ಒಂದು ಸ್ಟಿಕ್ನ ಈ ಬ್ರೇಕ್ಸ್ ಇಟ್ ಅ ಸ್ಮಾಲ್ ಸ್ಟಿಕ್ ಆ್ಯಂಡ್ ಸ್ಟಾರ್ಟ್ಸ್ ಟು ಬ್ರಷ್ ಇಸ್ ಟೀತ್ ಇಮಿಡಿಯೇಟ್ಲಿ. ಲೈಕ್ ಆಫ್ಟರ್ ಬ್ರಷಿಂಗ್ ಲೈಕ್ ಟೂ ಆರ್ ತ್ರೀ ಟೈಮ್ಸ್ ಈ ಫೀಲ್ಸ್ ಶಾರ್ಟ್ ಟೇಸ್ಟ್, ಒಂದು ಒಂಥರ ಹುಳಿ ಟೇಸ್ಟ್ ಅವನಿಗೆ ಸಿಗುತ್ತೆ. ಸೊ ಅವನು ಮತ್ತೆ ಏನು ಮಾಡ್ತಾನೆ, ಹಿ ರಿಮೂವ್ಸ್ ದ್ಯಾಟ್ ಸ್ಟಿಕ್, ಈ ಸ್ಟಾಪ್ಸ್ ಬ್ರಷಿಂಗ್ ಆ್ಯಂಡ್ ಸ್ಟಾರ್ಟ್ಸ್ ಟು ವಾಷ್ ಇಸ್ ಮೌತ್. ಹಿ ಥಾಟ್ ದ್ಯಾಟ್ ದೆರ್ ವಾಸ್ ಸಮಥಿಂಗ್ ರಾಂಗ್. ಸೊ ಈ ಥ್ರೂ ದ ಸ್ಟಿಕ್ ಹವೆ, ಆ ಸ್ಟಿಕ್ನ ದೂರ ಹಾಕ್ತಾನೆ, ಎಸಿತಾನೆ. ಹಿ ಟೂಕ್ ಸಮ್ ವಾಟರ್ ಫ್ರಮ್ ಸ್ಟ್ರೀಮ್, ಪುಟ್ ಇಟ್ ಇನ್ ಟು ಹಿಸ್ ಮೌತ್. ಆಫ್ಟರ್ ಚರ್ನಿಂಗ್ ಇಟ್ ಅರೌಂಡ್ ಇನ್ ಹಿಸ್ ಮೌತ್, ಸ್ಪ್ಯಾಟ್ ಇಟ್ ಔಟ್. ಸೊ ಈಗೇನಾಗ್ತಾ ಇದೆ, ಅದು ಒಂಥರ ಹುಳಿ ಟೇಸ್ಟ್ ಕೊಡುತ್ತೆ. ಸೊ ಈ ಡಿಸೈಡ್ಸ್ ದರ್ ಇಸ್ ಸಮಥಿಂಗ್ ರಾಂಗ್ ವಿತ್ ದಿಸ್ ಸ್ಟಿಕ್. ಹಿ ಥ್ರೋಸ್ ಇಟ್ ಅವೇ, ದೆನ್ ಟೇಕ್ಸ್ ವಾಟರ್ ಫ್ರಮ್ ದ ಸ್ಟ್ರೀಮ್ ಆ್ಯಂಡ್ ಸ್ಟಾರ್ಟ್ಸ್ ಟು ಕ್ಲೀನ್ ಇಸ್ ಮೌತ್. ಚರ್ನಿ ನೀರು ಹಾಕ್ಕೊಂಡು ಒಂದು ಸತಿ ಕ್ಲೀನ್ ಮಾಡ್ಕೋತಾನೆ, ಮಾಡಿ ಹಿ ಥ್ರೂ ಸ್ಪಿಟ್ ಇಟ್ ಔಟ್, ನೀರನ್ನ ಉಗುಳ್ತಾನೆ. ಸರ್ಪ್ರೈಸ್ ಆಗಿ ಆಲ್ ದ ಟೀತ್ ವಿಚ್ ಹ್ಯಾಡ್ ಬೀನ್ ಟಚ್ಡ್ ಬೈ ದಟ್ ಸ್ಟಿಕ್ ಟಂಬಲ್ಡ್ ಔಟ್ ಆಫ್ ಹಿಸ್ ಮೌತ್. ಸೊ ಇನ್ನೊಂದು ಸರ್ಪ್ರೈಸ್ ಏನಂದರೆ, ಈಗ ಅವನು ನೀರಲ್ಲಿ ಬಾಯಿನ ಕ್ಲೀನ್ ಮಾಡ್ಕೊಂಡ ತಕ್ಷಣ ದೆನ್ ಈ ಸ್ಪಿಟ್ಸ್ ಇಟ್ ಔಟ್, ನೀರನ್ನ ಹೊರಗೆ ಉಗುಳಿದಾಗ ಅಲಾಂಗ್ ವಿತ್ ವಾಟರ್ ಈಸ್ ಟೀತ್ಸ್ ಕಮ್ ಔಟ್. ಒನ್ ಸೈಡ್ ಒಂದು ಸ್ಟಿಕ್ಕಲ್ಲಿ ಬ್ರಷ್ ಮಾಡ್ತಾನಲ್ಲ ತ್ರೀ ಟೈಮ್ಸು, ಆಲ್ ದ ಟೀತ್ಸ್ ದಟ್ ವರ್ ಟಚ್ ಬೈ ದ ಸ್ಟಿಕ್, ಆ ಸ್ಟಿಕ್ಕಿನ ಟಚ್ ಆದ ಅಷ್ಟು ಅಲ್ಗಳು ಉದ್ರೋಗಿರುತ್ತೆ. ಸೊ ದಿಸ್ ಈಸ್ ದ ರೀಸನ್ ವೈ ಮಾರ ಹ್ಯಾಡ್ ಟೀತ್ಸ್ ಓನ್ಲಿ ಟು ದ ರೈಟ್ ಸೈಡ್. ಸೊ ವಿಚ್ ಮೀನ್ಸ್ ಯೂಸಿಂಗ್ ದಟ್ ಸ್ಟಿಕ್ ಹಿ ಹ್ಯಾಡ್ ಬ್ರಷ್ಡ್ ಹಿಸ್ ಲೆಫ್ಟ್ ಸೈಡ್ ಸ್ಟೀತ್ ಆ್ಯಂಡ್ ಬಿಕಾಸ್ ಆಫ್ ದಟ್ ಸ್ಟಿಕ್, ಬಿಕಾಸ್ ದಟ್ ಸ್ಟಿಕ್ ಟಚ್ಡ್ ದೀಸ್ ಟೀತ್, ಆಲ್ ಆಫ್ ದೆಮ್ ಹ್ಯಾವ್ ಫಾಲ್ ಡೌನ್, ಅಷ್ಟು ಅದು ಉದ್ರೋಗಿದೆ. ಸೊ ಮಾರನ ಪ್ರಕಾರ ಅಲ್ಲಿ ಉದ್ರಿರೋದಕ್ಕೆ ಕಾರಣ ಏನು, ಆ ಸ್ಟಿಕ್ ಟಚ್ ಆದಷ್ಟು ಅದು ಉದ್ರೋಗಿದೆ ಅಂತ ಅವ್ನಿಗೆ ಕತೆ ಹೇಳ್ತಾ ಇದ್ದಾನೆ. ಇದನ್ನು ಯಾರಾದರೂ ನಂಬಕ್ಕೆ ಸಾಧ್ಯನೋ. ಸೊ ಕ್ಯಾಶ್ಮೀರಿ ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳ್ತಾರೆ, ಟೇಕ್ ಶೋ ಮೀ ದಟ್ ಪ್ಲಾಂಟ್. ಹೇ ಮಾರ, ಇಫ್ ಯು ವಾಂಟ್ ಟು ಟೆಲ್ ಲೈಸ್ ದೇ ಮಸ್ಟ್ ಅಟ್ ಲೀಸ್ಟ್ ಬಿ ಬಿಲೀವಬಲ್, ಸುಳ್ಳು ಹೇಳಿದ್ರು ನಂಬೋ ಹಾಗಿರ್ಬೇಕು ಅಂತ ಯಾರು ತೇಜಸ್ವಿ ಅವರು ಮಾರಾಗಿ ಹೇಳ್ತಾ ಇದ್ದಾರೆ. ಕಾಂಟ್ ಯು ಸೀ ದಟ್ ಐ ಹ್ಯಾವ್
lost all those teeth. ನಾನು ಸುಳ್ಳೆ ಹೇಳ್ತಾ ಇಲ್ಲ, ಕಾಣಿಸ್ತಾ ಇದೆ ಅಲ್ವಾ, ನಾನು ಅಲ್ಲಿ ಕಳ್ಕೊಂಡಿದ್ದೀನಿ. ಸೊ ಇದಕ್ಕೆ ಕಾರಣ ಆ ಪ್ಲಾಂಟ್ಗೆ, ಆ ಸ್ಟಿಕ್ಗೆ. ಸೊ ತೇಜಸ್ವಿ ಅವರು ಹೇಳ್ತಾ ಇದ್ದಾರೆ, ಕಮ್ ಟೇಕ್ ಮಿ, ಶೋ ಮಿ ದಟ್ ಪ್ಲಾಂಟ್. ಮಗ ಆಸ್ ಯೂಶುವಲ್, ಹೌ ಕ್ಯಾನ್ ಐ ಶೋ ಯು ದಟ್ ದೇರ್ ಆರ್ ಹಂಡ್ರೆಡ್ಸ್ ಆಫ್ ಪ್ಲಾಂಟ್ಸ್ ಇನ್ ದ ಫಾರೆಸ್ಟ್. ಸೊ ಇಫ್ ಯು ವಾಂಟ್ ಟು ನೋ, ಯು ಕ್ಯಾನ್ ಟ್ರೈ ಬ್ರಷಿಂಗ್ ಯುವರ್ ಟೀತ್. ಮಾರ ಹೇಳ್ತಾ ಇದ್ದಾರೆ ತೇಜಸ್ವಿ ಅವ್ರಿಗೆ, ದೇರ್ ಆರ್ ಹಂಡ್ರೆಡ್ಸ್ ಆಫ್ ಪ್ಲಾಂಟ್ಸ್, ಸೊ ಐ ಕ್ಯಾನ್ ನಾಟ್ ಶೋ ಯು. ಇಫ್ ಯು ವಾಂಟ್ ಟು ನೋ, ಯು ಬೆಟರ್ ಚೆಕ್ ಇಟ್ ಯುವರ್ ಸೆಲ್ಫ್, ಯು ನೋ, ಬ್ರೇಕ್ ದ ಸ್ಟಿಕ್, ಬ್ರಷ್ ಯುವರ್ ಟೀತ್, ಆ್ಯಂಡ್ ಯು ಮೇ ಎಂಡ್ ಅಪ್ ಫೈಂಡಿಂಗ್ ದಟ್ ಪ್ಲಾಂಟ್. ನೀವೇ ಒಂದು ಕೆಲಸ ಮಾಡಿ, ಸ್ಟಿಕ್ಸ್ನ ಮುರಿದಿ, ಅಷ್ಟು ಪ್ಲಾಂಟ್ಸ್ದು ಬ್ರಷ್ ಮಾಡ್ತಾ ಹೋಗಿ, ನಿಮ್ಮಲ್ಲಿ ಯಾವಾಗ ಬಿಡೋದು ಆ ಪ್ಲಾಂಟೇ ಅದು ಅಂತ ಡಿಸೈಡ್ ಮಾಡಿ ಅಂತ ಮಾರ ಹೇಳ್ತಾನೆ. ವೈ ಶುಡ್ ಐ, ಯು ಆರ್ ದ ಒನ್ ಹೂ ಇಸ್ ಲೈಯಿಂಗ್. ತೇಜಸ್ವಿ ಅವರು ಅವನಿಗೆ ಹೇಳಿದ್ದೆ, ಇವರು ಕೌಂಟರ್ ರಿಪ್ಲೈ, ನಾನು ಚೆಕ್ ಮಾಡಿ, ವೈ ಶುಡ್ ಐ, ಇಟ್ಸ್ ಯು ಹೂ ಆರ್ ಲೈಯಿಂಗ್, ಸೊ ನೀನೇ ತೋರಿಸ್ಬೇಕು. ಮಾರ, ಮೈ ಗಾಡ್ ದೇವ್ರೇ, ಇಲ್ಲಿ ಎಷ್ಟೋ ಪ್ಲಾಂಟ್ಸ್ ಇದೆ ಈ ಫಾರೆಸ್ಟಲ್ಲಿ, ನಾನು ಪ್ರತಿಯೊಂದು ಟ್ರೈ ಮಾಡಿ ಅಲ್ಲಿವರೆಗೂ ಬದುಕಿರ್ತೀನಿ ಅನ್ನೋದೇ ಡೌಟು ಅಂತ ಮಾರ ಹೇಳ್ತಾನೆ. ಇಫ್ ಐ ಕೀಪ್ ಆನ್ ಟ್ರೈಯಿಂಗ್ ಎವ್ರಿ ಪ್ಲಾಂಟ್, ದೇರ್ ಆರ್ ಹಂಡ್ರೆಡ್ಸ್ ಆಫ್ ಪ್ಲಾಂಟ್ಸ್, ಸೊ ಐ ವಿಲ್, ಹೀ ವಿಲ್ ಹ್ಯಾವ್ ಟು ಟ್ರೈ ಇಟ್ ಎವ್ರಿ ಡೇ ಆ್ಯಂಡ್ ಹೀ ವಿಲ್ ಡೈ. ಅಷ್ಟು ಚೆಕ್, ಅಷ್ಟು ಗಿಡಗಳನ್ನ ಚೆಕ್ ಮಾಡೋಷ್ಟು ದಿನಾನು ಬದುಕಿರ್ತಾನೋ ಇಲ್ವೋ. ಸೊ ಮಾರ, ಇಫ್ ಯು ಕೀಪ್ ಟ್ರೈಯಿಂಗ್ ಔಟ್ ಡಿಫ್ರೆಂಟ್ ಒನ್ಸ್, ಯು ಮೇ ಫೈಂಡ್ ಒನ್ ವಿಚ್ ಕ್ಯಾನ್ ಗಿವ್ ಯುವರ್ ಟೀತ್ ಬ್ಯಾಕ್. ಸೊ ತೇಜಸ್ವಿ ಅವರು ಹ್ಯೂಮರಸ್ ಆಗಿ ರಿಪ್ಲೈ ಕೊಡ್ತಾ ಇದ್ದಾರೆ, ನೀನು ಇವನ್ ಮತ್ತೆ ಟ್ರೈ ಮಾಡು, ಯು ಮೇ ಫೈಂಡ್ ಅ ಪ್ಲಾಂಟ್ ವಿಚ್ ಕ್ಯಾನ್ ಬ್ರಿಂಗ್ ಯು ಯುವರ್ ಟೀತ್ ಬ್ಯಾಕ್, ನೀನು ಅಲ್ಲಿ ವಾಪಸ್ ಕೊಡುವಂತ ಒಂದು ಕಡ್ಡಿನೂ ಸಿಗ್ಬೋದು ಅಂತ ತೇಜಸ್ವಿ ಅವರು ಅವ್ರಿಗೆ ಜೋಕ್ ಮಾಡ್ತಾ ಇದ್ದಾರೆ ಹ್ಯೂಮರಸ್ ಆಗಿ. ಅದಕ್ಕೆ ಇವನು ಹೇಳ್ತಾನೆ, ನನಗೆ ಹೇಗೆ ಗೊತ್ತು, ಹೌ ಕ್ಯಾನ್ ಐ ಸೇ, ವಾಟ್ ಇಫ್ ಐ ಸ್ಟಂಬಲ್ ಅಪಾನ್ ಅ ಪ್ಲಾಂಟ್ ದಟ್ ಮೇ ಕಿಲ್ ಮೀ, ಹಲ್ಲು ವಾಪಸ್ ಬರೋ ಬೇರೆ ಇರಲಿ, ಆ ಪ್ಲಾಂಟ್ಸ್ ಅಲ್ಲಿ ಯಾವುದಾದ್ರು ನನ್ನ ಸಾಹಸು ಅಂತಿದ್ರೆ ನಾನೇನು ಮಾಡಲಿ ಅಂತ ಒಂದು ಕ್ವಶನ್. ದೆನ್ ವೈ ಆರ್ ನಾ ಆಸ್ಕಿಂಗ್ ಮೀ ಟು ಟ್ರೈ, ಅಷ್ಟು ಭಯ ಇದ್ರೆ ನನಗೆ ಯಾಕೆ ಟ್ರೈ ಮಾಡೋಕೆ ಹೇಳ್ತಾ ಇದೆಯಾ ಅಂತ ತೇಜಸ್ವಿ ಹೇಳ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ಯು ಆರ್ ಅಕ್ಯೂಸಿಂಗ್ ಮೀ ಆಫ್ ಲೈಯಿಂಗ್, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಲ್ಲ ಅದಕ್ಕೋಸ್ಕರ. ಸೊ ಹೀಗೇನೆ ಅವರು ಇನ್ನೊಂದು ಸತಿ ಜೋಕ್ ಮಾಡ್ತಾರೆ, ಏನಂದರೆ ನಿನ್ನ ಯೂತ್ನ, ನಿನ್ನ ಯಾವಾಗಲನ್ನ ನಿಮಗೆ ವಾಪಸ್ ಕೊಡೋಂಥ ಬಡ್ಡಿನೂ ಸಿಗ್ಬೋದು ಅಂತ ತೇಜಸ್ವಿ ಅವ್ರು ಕಾಲ್ ಹೇಳಿದ್ದಾರೆ. ಸೊ ಅವನು ಹೇಳ್ತಾನೆ, ಇಫ್ ಐ ಬಿಕಮ್ ಯಂಗ್ ಐ ವಿಲ್ ಹ್ಯಾವ್ ಟು ಮ್ಯಾರಿ ಅಗೇನ್. ಸೊ ಇವರು ಮಾರ ಹೇಳ್ತಾನೆ, ನಾನು ಅಕಸ್ಮಾತ್ ಆ ಥರ ಟ್ರೈ ಮಾಡಿ ನಾನು ಯಂಗ್ ಆದರೆ ನಾನು ಮತ್ತೆ ಮದುವೆ ಆಗಬೇಕಾಗುತ್ತೆ, ಸೊ ಐ ಆಮ್ ನಾಟ್ ರೆಡಿ ಟು ಟೇಕ್ ದ್ಯಾಟ್ ರಿಸ್ಕ್. ಸೊ ಇಷ್ಟೆಲ್ಲ ಸ್ಟೋರೀಸ್ ಆಗುತ್ತೆ. ಇನ್ನೊಂದು ಸ್ಟೋರಿ ಏನಂದರೆ, ಈ ಟೈಮು ಮಾರ ಮತ್ತು ಅವ್ನ ಫ್ರೆಂಡ್ ಒನ್ಸ್ ದೇ ಹ್ಯಾಡ್ ಗಾನ್ ಟು ದ ಫಾರೆಸ್ಟ್, ದೇ ಟ್ರ್ಯಾಪ್ ಅ ಡಿಯರ್, ಬಾಕಿಂಗ್ ಡಿಯರ್, ದೇ ಕಟ್ ಇಟ್ ಆ್ಯಂಡ್ ಡಿವೈಡ್ ದ ಮೀಟ್. ಮಾರ ಮತ್ತು ಅವ್ನ ಫ್ರೆಂಡ್, ಈಗ ಇದು ಇನ್ನೊಂದು ಕತೆ, ಅವರಿಬ್ಬರು ಒಂದು ಫಾರೆಸ್ಟಲ್ಲಿ ಒಂದು ಡಿಯರ್ನ ಬೇಟೆಯಾಡಿ ಅದನ್ನು ಈಕ್ವಲ್ ಆಗಿ ಶೇರ್ ಮಾಡ್ತಾರೆ ಮೀಟ್ನ. ದೇ ಕ್ಲೀನ್ ಇಟ್ ಇನ್ ಅ ನಿಯರ್ ಬೈ ರಿವರ್ ಆ್ಯಂಡ್ ದೆನ್ ದೇ ಡಿವೈಡ್ ಇಟ್ ಈಕ್ವಲಿ. ದೇ ರ್ಯಾಪ್ ದರ್ ಪೋರ್ಷನ್ಸ್ ಇನ್ ಸಮ್ ಲೀವ್ಸ್ ಬ್ರಾಡ್ ದರ್ ಹೋಮ್. ಸೊ ಆ ಮೀಟ್ನ ಮಾಂಸನ ಕ್ಲೀನ್ ಮಾಡಿ ಕತ್ತರಿಸಿ ಅದನ್ನು ಒಂದು ಲೀಫಲ್ಲಿ ರ್ಯಾಪ್ ಮಾಡ್ತಾರೆ, ಸುತ್ತಿ ಅದನ್ನು ಮನೆಗೆ ತೊಗೊಂಡೋಗ್ತಾರೆ. ಯಾರು? ಮಾರ ಆ್ಯಂಡ್ ಇಸ್ ಫ್ರೆಂಡ್. ಇನ್ ಮಾರಾ ಸಾಸ್ ದೇ ಗಾಟ್ ರೆಡಿ ಟು ಕೇಕ್ ಕುಕ್. ದೇ ಪ್ರಿಪೇರ್ ಮಸಾಲ ವಿತ್ ಸ್ಪೈಸಸ್, ಪುಟ್ ದ ವಾಟರ್ ಟು ಬಾಯ್. ಸೊ ಅವನು ತೊಗೊಂಡೋಗ್ತಾನೆ, ಆಲ್ರೆಡಿ ಎಲ್ಲ ರೆಡಿ ಇದೆ, ದೇ ಆರ್ ಆಲ್ರೆಡಿ ಪ್ರಿಪೇರ್ಡ್, ದೇ ಆರ್ ರೆಡಿ ವಿತ್ ಮಸಾಲಾಸ್ ವಿತ್ ಸ್ಪೈಸಸ್, ದೇ ಆರ್ ಪುಟ್ ದ ವಾಟರ್ ಟು ಬಾಯ್ ಆ್ಯಂಡ್ ಓಪನ್ ದ ಪ್ಯಾಕೆಟ್ ಟು ಟೇಕ್ ಔಟ್ ದ ಮೀಟ್. ಮಸಾಲೆ ಐಟಮ್ಸ್ ಎಲ್ಲ ರೆಡಿ ಇದೆ, ನೀರು ಬಾಯ್ಲ್ ಆಗಿಟ್ಟಿದ್ದಾರೆ, ಏನಂದರೆ ಆ ಮೀಟ್ನ ಅದರೊಳಗೆ ಹಾಕಬೇಕು. ಇವನೇನು ಮಾಡಿದ್ದಾನೆ, ಒಂದು ಲೀಫಲ್ ಸುತ್ಕೊಂಡು ತಂದಿದ್ದಾನೆ. ಸೊ ದೇ ಟೇಕ್ ಇಟ್ ಔಟ್, ದೇ ಟೇಕ್ ಔಟ್, ದೇ ಟ್ರೈ ಟು ರಿಮೂವ್ ದ ಪ್ಯಾಕೆಟ್ ಆ್ಯಂಡ್ ವೆನ್ ದೇ ರಿಮೂವ್, ಒನ್ಸ್ ಅಗೇನ್ ಒನ್ ಮೋರ್ ಸರ್ಪ್ರೈಸ್, ಏನಂದರೆ ಇನ್ಸ್ಟೆಡ್ ಆಫ್ ದ ಮೀಟ್ ದೇರ್ ವಾಸ್ ಅ ಲೈವ್ ವೈಲ್ಡ್ ಬಕ್. ವೈಲ್ಡ್ ಬಕ್ ಮೇಲ್ ಡಿಯರ್. ಸೊ ಈ ಡಿಯರ್ ಅವ್ನು ತಂದಿರ್ತಾನಲ್ಲ, ಮೀಟ್ನ ಕತ್ತರಿಸಿ ಕ್ಲೀನ್ ಮಾಡಿ ತಂದಿರ್ತಾನೆ, ಅವ್ರು ಆ ಲೀಫ್ನ ತೆಗಿತಾರೆ, ಅ ವೈಲ್ಡ್ ಬಕ್ ಜಂಪ್ಸ್ ಔಟ್ ಆಫ್ ದ್ಯಾಟ್ ಲೀವ್. ಜೀವಂತವಾಗಿರುವಂಥ ಒಂದು ವೈಲ್ಡ್ ಬಕ್ಕು ಆ ಲೀವ್ ಇಂದ, ಜಿಂಕೆ
throws that leaves into the fire. So you go one story. A leaf magical. A leaf ki astu strength ide annuttara ondu sattogiro ondu pranina jeeva barisuvu annu kathe yaar helidro mara. When I heard this story, I was speechless. So Tejasvi avaru ee story kelida takshana shock agutte, but still avaru he didn't ask Mara for any explanation. So aga avaru ankotare Yulia intulu aa doctor nu yaake avu idi plantation alli kodak ready idda anta. Andre Mara kadegalu ashtu fascinating agide, yaradru nampukottare. So these are the stories of Mara. And next class alli we'll discuss about Tejasvi's experiment. ಇಷ್ಟೆಲ್ಲ ಕಥೆಗಳನ್ನ ನಂಬಕ್ಕಾಗಲ್ಲ, ನಿಜ ಸುಳ್ಳೇ ಇರ್ಬೋದು. ಬಟ್ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಇನ್ನೊಂದು ಕತೆ ಸಿಗುತ್ತೆ ತೇಜಸ್ವಿ ಅವರಿಗೆ. ಇನ್ಫ್ಯಾಕ್ಟ್ ಹಿ ಡಸ್ ಎನ್ ಎಕ್ಸ್ಪೆರಿಮೆಂಟ್ ಆನ್ ದಟ್ ಸ್ಟೋರಿ. ಸೊ ಅದೇನಾಗುತ್ತೆ